ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಅರುಣಾ ಹೋಮ್ ಮೇಕರ್ ಕನ್ನಡ ಲಾಗ್ಸ್. ಈಗ ಈ ವೆದರ್ ಚೇಂಜ್ ಆಗೋದ್ರಿಂದ ಮಕ್ಕಳಿಗೆ ತುಂಬ ಕೆಮ್ಮು ನೆಗಡಿ ಅನ್ನೋದು ಜಾಸ್ತಿ ಆಗ್ತಿರುತ್ತೆ. ಸೊ ಅದನ್ನು ಕಮ್ಮಿ ಮಾಡ್ಕೊಳ್ಳೋದಕ್ಕೆ ನಾವು ಹೋಮ್ ರೆಮಿಡೀಸ್ ಸ್ವಲ್ಪ ಮಾಡ್ಕೋಬೋದು. ಅವು ಏನೇನಂತ ನಾನು ಸ್ವಲ್ಪ ನನಗೆ ಗೊತ್ತಿರೋ ಮಟ್ಟಿಗೆ ನಾನು ಸ್ವಲ್ಪ ಹೇಳ್ತೀನಿ. ಯಾಕಂದರೆ ನನಗೂ ಇಬ್ಬರು ಮಕ್ಕಳಿದ್ದಾವೆ. ಅವರು ಹುಷಾರಿಲ್ಲದಾಗ ನಾನು ಯಾವ್ಯಾವ ಹೋಮ್ ರೆಮಿಡೀಸ್ ಕೊಡ್ತೀನಿ ಅಂತ ನಿಮಗೆ ನಾನು ಶೇರ್ ಮಾಡ್ತೀನಿ. ನಾವು ಫಸ್ಟ್ ಬಂದುಬಿಟ್ಟು ಒಂದು ಒಳ್ಳೇದಂದರೆ ನಾವು ಹಾಲು ತಗೊಂಡು ಒಂದು ಗ್ಲಾಸಿಗೆ ಹಾಲು ತೊಗೊಂಡ್ಬಿಟ್ಟು ಸ್ವಲ್ಪ ಅರಿಶಿನ ಪೌಡರ್ ಸ್ವಲ್ಪ ಅಂದರೆ ಸ್ವಲ್ಪ ಹಾಕ್ಬೇಕು. ಮಕ್ಕಳಿಗೆ ಜಾಸ್ತಿ ಹಾಕ್ಬಾರ್ದು. ಇದು ಮಲಗಬೇಕಾದ್ರೆ ಕೊಡಬೇಕಾಗುತ್ತೆ. ಒಂದು ಗ್ಲಾಸಿಗೆ ಒಂದು ಚಿಟಿಕೆ ಅಷ್ಟು ಹಾಕಿದ್ರೆ ಸಾಕು. ಟರ್ಮರಿಕ್ ಪೌಡರು, ಅರಿಶಿನ ಪೌಡರು ಹಾಕ್ಬಿಟ್ಟು ಮಕ್ಕಳು ಮಲಗಬೇಕಾದ್ರೆ ಕೊಟ್ಟರೆ ಅವ್ರಿಗೆ ರಿಲೀಫ್ ಆಗುತ್ತೆ. ಇದು ನಮಗೆ ಸ್ವಲ್ಪ ಕೆಮ್ಮು ನೆಗಡಿನ ಕಮ್ಮಿ ಮಾಡುತ್ತೆ. ಇದೊಂದು ಬೆಸ್ಟ್ ಹೋಮ್ ರೆಮಿಡಿ ಅನ್ಕೋಬೋದು. ಅದು ಮಕ್ಕಳಾದ್ರೂ ಕುಡಿಬೋದು, ದೊಡ್ಡವರಾದ್ರೂ ಕುಡಿಬೋದು. ಸೊ ಮಕ್ಕಳಿಗಂದರೆ ನಾವು ಒಂದು ಚಿಟಿಕೆ ಹಾಕಬೇಕಾಗುತ್ತೆ. ದೊಡ್ಡವ್ರು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೇಕಿದ್ರೆ ನಾವು ಕುಡಿಬೋದು. ಇದೊಂದು ಹೋಮ್ ರೆಮಿಡಿ. ಸೆಕೆಂಡ್ ಹೋಮ್ ರೆಮಿಡಿ ಬಂದ್ಬಿಟ್ಟು ನಾವು ಬೆಳ್ಳುಳ್ಳಿ ಇರುತ್ತಲ್ಲ, ಗಾರ್ಲಿಕ್ ಅಂತೀವಲ್ಲ, ಅದನ್ನು ನಾವು ಜಾಸ್ತಿ ತಗೋಬಾರ್ದು. ಒಂದು ಎಲೆ ಅಷ್ಟೇ, ಒಂದು ಎಲೆ ಹಿಂಗೆ ಬಿಡಿಸ್ಕೊಂಡ್ಬಿಟ್ಟು ಇಷ್ಟನ್ನು ನಾವು ಮಲಗಬೇಕಾದ್ರೆ ಮಕ್ಕಳು ಪಕ್ಕ ಇಟ್ಟು ಮಲಗಿದ್ರೆ ಈ ಸ್ಮೆಲ್ಲು ಮೂಗಿಗೆ ಹೋಗಿ ಅವ್ರಿಗೆ ಸ್ವಲ್ಪ ರಿಲೀಫ್ ಕೊಡುತ್ತೆ. ಇನ್ನು ಚಿಕ್ಕ ಮಕ್ಕಳಾಗ್ಬಿಟ್ರೆ ಹಿಂಗೆ ಒಂದು ದಾರಕ್ಕೆ ಕಟ್ಬಿಟ್ಟು ಹಿಂಗೆ ಕತ್ತಿಗೆ ಹಾಕ್ಬೋದು, ಚೆನ್ನಾಗಿರುತ್ತೆ. ಸೊ ಇದು ತುಂಬ ಇಡಬೇಡಿ, ಒಂದು ಇಡ್ರಿ ಸಾಕು. ತುಂಬ ಇಟ್ಟರೆ ಈಟ್ ಹಾಕ್ಬಿಟ್ಟು ಮತ್ತೆ ಅದು ಬೇರೆ ಇದು ಹಾಕ್ಬೋದು. ಸೊ ಒಂದು ಇಟ್ಬಿಟ್ಟು ರಾತ್ರಿ ಮಲಗಬೇಕಾದ್ರೆ ಪಕ್ಕದಲ್ಲಿ ಇಡಿ. ಇಲ್ಲ ತುಂಬ ಸಣ್ಣ ಮಕ್ಕಳಂದ್ರೆ ಒಂದು ಕಟ್ಬಿಡಿ, ಇದು ಪರವಾಗಿಲ್ಲ. ದೊಡ್ಡವರಾದರೆ ನಾವು ಇದನ್ನು ಹತ್ತಿ ಇಟ್ಕೊಂಡ್ಬಿಟ್ಟು ಕಿವಿಗೆ ಇಟ್ಕೋಬೋದು. ಸೊ ಇದು ಚಿಕ್ಕ ಮಕ್ಕಳಿಗೆ ಇಡೋಕ್ಕಾಗಲ್ಲ. ಸೊ ಮಲಗಬೇಕಾದ್ರೆ ಪಕ್ಕದಲ್ಲಿ ಇಡಿ. ಇದು ಒಂದು ರೆಮಿಡಿ. ಥರ್ಡ್ ಬಂದ್ಬಿಟ್ಟು ನಾವಿದು ದೊಡ್ಡ ಪತ್ರೆ ಅಂತೀವಲ್ಲ, ದೊಡ್ಡ ಪತ್ರೆ ಗೊತ್ತಿರುತ್ತೆ ಎಲ್ಲರಿಗೂ. ದೊಡ್ಡ ಪತ್ರೆ ತಗೊಳ್ಳಿ. ಮತ್ತು ಒಂದು ಸ್ವಲ್ಪ 3-4 ಎಲೆ ತುಳಸಿ ತೊಗೊಳ್ರಿ. ಯಾವುದಾದ್ರೂ ಆಯಿತು, ಕಪ್ಪುದಾದ್ರೂ ಆಯಿತು ಇಲ್ಲ ಗ್ರೀನ್ ಆದ್ರೂ ಆಯಿತು. ಅದಕ್ಕೆ ಒಂದೆರಡು ಕಾಳು ಮೆಣಸು ಇರುತ್ತಲ್ಲ, ಒಂದೆರಡು ಅದನ್ನು ಚೆನ್ನಾಗಿ ಜಜ್ಜಿಬಿಟ್ಟು ಅದರ ರಸ ತೊಗೊಂಬಿಟ್ಟು ಕುಡಿಸ್ಬೋದು ಮಕ್ಕಳಿಗೆ. ಅದ್ರ ಜೊತೆಗೆ ಸ್ವಲ್ಪ ಹನಿ ಹಾಕ್ಬಿಡಿ. ಸೊ ದಟ್ ಅವ್ರಿಗೆ ಇದು ಖಾರ ಇರುತ್ತೆ, ಅದು ದೊಡ್ಡ ಪತ್ರೆ ಖಾರ ಇರುತ್ತೆ. ಅದಕ್ಕೆ ಸ್ವಲ್ಪ ಒಂದು ಅರ್ಧ ಸ್ಪೂನ್ ಹನಿ ಹಾಕ್ಬಿಟ್ಟು ಮಕ್ಕಳಿಗೆ ಕುಡಿಸಿದ್ರೆ ಸ್ವಲ್ಪ ಕೆಮ್ಮು ನೆಗಡಿ ಕಮ್ಮಿ ಆಗುತ್ತೆ. ಇದು ಒಂದು ಹೋಮ್ ರೆಮಿಡಿ. ಬಿಟ್ಬಿಟ್ರೆ ನೀವು ಮಕ್ಕಳು ಮಲಗಬೇಕಾದ್ರೆ ವೇಪರ್ ರಬ್ ಇರುತ್ತಲ್ಲ, ಅದನ್ನು ಬಿಸಿನೀರಲ್ಲಿ ಹಾಕ್ಬಿಟ್ಟು, ತುಂಬ ಸಣ್ಣ ಮಕ್ಕಳಾದರೆ ನೀವು ಬಿಸಿನೀರಲ್ಲಿ ಹಾಕ್ಬಿಟ್ಟು ಅವ್ರು ಮಲಗೋ ಸ್ವಲ್ಪ ಹೊತ್ತು ಇಡಿ. ಅದು ಹಬೆ ಬರ್ತಿರುತ್ತಲ್ಲ, ಅದನ್ನು ಮಕ್ಕಳಿಗೆ ಸ್ವಲ್ಪ ರಿಲೀಫ್ ಕೊಡುತ್ತೆ. ಒಂದು ದೊಡ್ಡ ಮಕ್ಕಳಾದರೆ 2 ಇಯರ್ಸ್ ಮೇಲೆ ಆದರೆ ನೀವು ಬೇಕಿದ್ರೆ ಈ ವೇಪರ್ ರಬ್ನ ಕಾಲಿಗೆ, ಕೈಗೆ, ಇಲ್ಲಿ ಮತ್ತು ಸ್ವಲ್ಪ ಮೂಗಿಗೆ ಹಚ್ಬಿಟ್ಟು ಮಲಗಿಸಿದ್ರೆ ಅವ್ರಿಗೂ ಇದಾಗುತ್ತೆ. ಇದು ಬಂದ್ಬಿಟ್ಟು ಮಕ್ಕಳಿಗೆ ವೇಪರ್ ರಬ್ ಅಂತ, ತುಂಬ ಚಿಕ್ಕ ಮಕ್ಕಳಿಗೆ ಬೇಬಿ ಅಂತ ಬರುತ್ತೆ, ಬೇಬಿ ರಬ್ ಅಂತ ಬರುತ್ತೆ. ಸೊ ಅದನ್ನು ಹಚ್ಬೋದು, ಏನಾಗಲ್ಲ. ಸೊ ಇದೊಂದು ಹೋಮ್ ರೆಮಿಡಿ ಅನ್ಕೋಬೋದು. ಯಾಕಂದರೆ ಇದನ್ನು ಬಿಸಿನೀರಿಗೆ ಹಾಕ್ಬಿಟ್ಟು ನಾವು ಕೊಟ್ಟರೆ ಮಕ್ಕಳಿಗೆ ಸ್ವಲ್ಪ ಕಮ್ಮಿ ಆಗುತ್ತೆ, ರಿಲೀಫ್ ಇರುತ್ತೆ ಅವರಿಗೆ. ಬಿಟ್ಟರೆ ನಿಮಗೆ ಎಲೆ ಗೊತ್ತಿರುತ್ತಲ್ಲ, ಎಲೆಗೆ ಸ್ವಲ್ಪ ಕಾಳು ಮೆಣಸು, ಒಂದೆರಡು ಕಾಳು ಮೆಣಸು ಹಾಕ್ಕೋಬೇಕು. ಒಂದೆರಡು 3 ತುಳಸಿ ಎಡೆ ಹಾಕ್ಕೊಂಬಿಟ್ಟು ಹಿಂಗೆಲ್ಲ ಮಡ್ಚ್ಕೊಂಬಿಟ್ಟು ಚೆನ್ನಾಗಿ ಅದನ್ನು ಅಗದು ರಸ ನುಂಗ್ಬೋದು. ಇದು ಚಿಕ್ಕ ಮಕ್ಳಿಗಾಗಲ್ಲ, ದೊಡ್ಡವರು ನುಂಗ್ಬೋದು. ಇದನ್ನು 1-2-3 ಸತಿ ಮಾಡಿದ್ರೆ, ಈ ಥರ ಎಲೆ ತಿಂದರೆ ನಮಗೆ ಕೆಮ್ಮು ನೆಗಡಿ ಅನ್ನೋದು ಸ್ವಲ್ಪ ಕಮ್ಮಿ ಆಗುತ್ತೆ. ಅಸ್ತಮಾ ಇದ್ದವ್ರಿಗೆ ಇದು ಒಳ್ಳೆ ರೆಮಿಡಿ ಹೇಳ್ತಿದ್ದೀನಿ ನಾನು. ಈ ಎಲೆನ ಮತ್ತು 1-2-3 ಕಾಳು ಮೆಣಸು ಮತ್ತು ತುಳಸಿ ಹಾಕ್ಕೊಂಬಿಟ್ಟು, ಒಬ್ಬೊಬ್ಬರು ಈರುಳ್ಳಿನೇ ಹಾಕ್ತಾರೆ, ಸಾಂಬಾರು ಈರುಳ್ಳಿ ಅಂತದಲ್ಲ, ಅದನ್ನು ಇಟ್ಕೊಂಡ್ಬಿಟ್ಟು ಬೇಕಾದ್ರೆ ಚೆನ್ನಾಗಿ ಅಗದು ರಸನ ನುಂಗ್ಬೇಕಾಗುತ್ತೆ. ನಾವು ಹಿಂಗೆ ನುಂಗಿದ್ರೆ ನಮಗೆ ರಿಲೀಫ್ ಸಿಗುತ್ತೆ, ನಮಗೆ ಕೆಮ್ಮು ನೆಗಡಿ ಕಮ್ಮಿ ಆಗುತ್ತೆ. ಸೊ ಇದನ್ನು ದಿವಸಕ್ಕೆ 2-3 ಸತಿ ಮಾಡ್ತಿರ್ಬೇಕಾಗುತ್ತೆ. ಸೊ ಇದು ಒಂದು ಹೋಮ್ ರೆಮಿಡಿ. ಆಮೇಲೆ ಮಕ್ಕಳು ಕುಡಿಯೋಂಗಿದ್ರೆ ಸ್ವಲ್ಪ ನಿಂಬೆಹಣ್ಣು ಮತ್ತು ಸ್ವಲ್ಪ ಹನಿನ ಸ್ವಲ್ಪ ಉಗಿದು ಬೆಚ್ಚಗೆ ಮಾಡಿಬಿಟ್ಟು ನಾವು 1 ಸ್ಪೂನು 2 ಸ್ಪೂನ್ನ ನಾವು ಕುಡಿಸ್ಬೋದು. ಅದೂ ಅಂದರೆ ಕೆಮ್ಮು ಕಮ್ಮಿ ಮಾಡಿಬಿಡುತ್ತೆ. ಕುಡಿಯೋಕ್ಕಾಗಲಿಲ್ಲ ಅಂದಾಗ ಸ್ವಲ್ಪ ಬಿಸಿನೀರಿಗೆ ಕಳಿಸ್ಬಿಟ್ಟು ನಾವು ಕುಡಿಸ್ಬೋದು. ಫ್ರೆಂಡ್ಸ್, ನನಗೆ ಯಾವ್ಯಾವ ರೆಮಿಡಿ ಹೇಳಿದ್ನೋ ಅವನ್ನೆಲ್ಲ ಚಿಕ್ಕ ಮಕ್ಕಳಿಗೆ ಅಂತ ಹೇಳಿದೆ. ಚಿಕ್ಕ ಮಕ್ಕಳಿಗೆ ನಾವು ಇಷ್ಟೇ ಸ್ವಲ್ಪ ಇಷ್ಟೇ ಕ್ವಾಂಟಿಟಿ ಅಂತ ಇರಬೇಕಾಗಿರುತ್ತೆ. ಸೊ ಅಷ್ಟೇ ಸ್ವಲ್ಪ ಹಾಕ್ತೀವಿ. ಅದೇ ದೊಡ್ಡವ್ರಿಗೆ ಹೋಗ್ಬೇಕಾದ್ರೆ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ತಗೊಂಡು ನಾವು ಅದನ್ನು ಎಲ್ಲ ಆ ರೆಮಿಡೀಸ್ ಎಲ್ಲ ನಾವು ಫಾಲೋ ಮಾಡ್ಬೋದು. ಆದರೆ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ತಗೋಬೇಕಾಗುತ್ತೆ. ಇವೆಲ್ಲ ನಾವು ಫಾಲೋ ಮಾಡಿದ್ರೆ ನಮಗೂ ಕೆಮ್ಮು ನೆಗಡಿ ಅನ್ನೋದು ಕಮ್ಮಿ ಆಗುತ್ತೆ. ಈ ವೆದರ್ ಚೇಂಜಿಂದ ಎಲ್ಲರಿಗೂ ಬರ್ತಿರುತ್ತೆ ಕೆಮ್ಮು ನೆಗಡಿ. ಸೊ ನಾವು ಇವೆಲ್ಲ ಯೂಸ್ ಮಾಡ್ಕೊಂಡ್ಬಿಟ್ಟು ನಾವು ಮನೆಯಲ್ಲೇ ಇದನ್ನು ಕಮ್ಮಿ ಮಾಡ್ಕೋಬೋದು.
ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡೋದು ಮರಿಬೇಡಿ. ಹೊಸದಾಗಿ ನೋಡ್ತಿದ್ರೆ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಅದ್ರ ಪಕ್ಕ ಬೆಲ್ ಐಕಾನ್ ಬರುತ್ತೆ, ಅದನ್ನ ಆಕ್ಟಿವೇಟ್ ಮಾಡ್ಕೊಂಡ್ರೆ ನಾನು ಯಾವುದೇ ವಿಡಿಯೋ ಹಾಕಲಿ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಈ ವಿಡಿಯೋ ಇಷ್ಟ ಆದಲ್ಲಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆಗೆ ಶೇರ್ ಮಾಡ್ಬೋದು. ನಿಮ್ಮ ಅಭಿಪ್ರಾಯಗಳನ್ನು ನನಗೆ ಕಮೆಂಟ್ಸಲ್ಲಿ ಹೇಳಿ. ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್. ಬಾಯ್ ಬಾಯ್.